ನಾನಿ ತಾನಿ ನಾನಿ ತಂದಾನೇ ನಾನಿ ತಾನ. ನಮಸ್ಕಾರ ರೈತ ಬಾಂಧವರೇ, ಕೃಷಿ ದರ್ಶನದ ಕೃಷಿ ವಾರ್ತೆಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರೇ, ದಯವಿಟ್ಟು ಗಮನಿಸಿ, ಕೊಟ್ಟಿಗೆ ಗೊಬ್ಬರದ ಧಾರಾಳ ಬಳಕೆಯಿಂದ ಭೂಮಿಯ ಹಸಿ ಹಿಡಿದುಕೊಳ್ಳುವ ಶಕ್ತಿ ಹೆಚ್ಚುವುದಲ್ಲದೆ ಫಲವತ್ತತೆಯು ಉತ್ತಮಗೊಳ್ಳುತ್ತದೆ. ಕೆಂಪು ಭೂಮಿಯಲ್ಲಿ ಇದರಿಂದ ಹೆಪ್ಪುಗಟ್ಟುವಿಕೆಯ ಸಮಸ್ಯೆಯನ್ನು ಸಹ ಕಡಿಮೆ ಮಾಡಬಹುದು. ರಸಗೊಬ್ಬರಗಳ ಬಳಕೆಯಿಂದ ನೀರು ಉಪಯೋಗಿಸುವ ಸಾಮರ್ಥ್ಯ ಹೆಚ್ಚುತ್ತದೆ. ರಂಜಕದ ಅಭಾವವಿರುವ ಕೆಂಪು ಭೂಮಿಯಲ್ಲಿ ಸಾರಜನಕವು ಬಸಿದು ಹೋಗಿ ಆಗುವ ಹಾನಿಯನ್ನು ಕಡಿಮೆ ಮಾಡಲು ಸಾರಜನಕವುಳ್ಳ ಗೊಬ್ಬರಗಳನ್ನು ಒಮ್ಮೆಯೇ ಹಾಕದೆ ಹಂತ ಹಂತವಾಗಿ ಎರಡು ಅಥವಾ ಮೂರು ಭಾಗಗಳಲ್ಲಿ ಕೊಡಬೇಕು. ಬೀಜ ಮತ್ತು ಗೊಬ್ಬರವನ್ನು ಏಕಕಾಲಕ್ಕೆ ಹಾಕುವ ಕೂರಿಗೆಯನ್ನು ಉಪಯೋಗಿಸುವುದು ಉತ್ತಮ. ಕನಕಪುರ ತಾಲೂಕು ಚಿಕ್ಕಗೊಂಡನಹಳ್ಳಿಯ ಪ್ರಗತಿಪರ ಕೃಷಿಕರಾದ ವಿಶ್ವನಾಥ್ ಅವರು ಮೂಲತಃ ರೇಷ್ಮೆ ಬೆಳೆಗಾರರು. ಹಿಪ್ಪು ನೇರಳೆ ತೋಟಕ್ಕೆ ಸಾವಯವ ಗೊಬ್ಬರಗಳನ್ನು ಪೂರೈಸಲೆಂದೇ ಕುರಿ ಹಾಗೂ ಮೇಕೆಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ಸಾಕುತ್ತಿದ್ದಾರೆ. ಕೋಳಿ ಹಾಗೂ ಮೀನು ಸಾಕಣೆಯನ್ನು ಸಹ ಕೈಗೊಂಡಿರುವ ವಿಶ್ವನಾಥ್ ಅವರು 5 ಎಕರೆ ಪ್ರದೇಶದಲ್ಲಿ ಹಿಪ್ಪು ನೇರಳೆ ಸೊಪ್ಪನ್ನು ಬೆಳೆಯುತ್ತಿದ್ದಾರೆ. ವರ್ಷದಲ್ಲಿ 9 ರೇಷ್ಮೆ ಬೆಳೆಯನ್ನು ತೆಗೆಯುತ್ತಿದ್ದಾರೆ. ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಟ್ಟಿರುವುದರಿಂದ ಉತ್ಪಾದನಾ ವೆಚ್ಚ ತಗ್ಗಿಸಲು ಹೆಚ್ಚು ಸಹಕಾರಿಯಾಗಿದೆ ಎನ್ನುತ್ತಾರೆ. ಕೃಷಿ ಮುಖ್ಯವಾಗಿ ರೇಷ್ಮೆ, ಅದಕ್ಕೆ ಗೊಬ್ಬರ ಬೇಕಾಗಿರೋದ್ರಿಂದ ಹಸುಗಳಿಗಿಂತ ಕುರಿ ಸಾಕಾಣಿಕೆ ಮಾಡೋದು ತುಂಬ ಉತ್ತಮ ಅಂತೇಳಿ ನಾನು ಕುರಿ ಸಾಕಾಣಿಕೆ ಬಗ್ಗೆ ಹೋದೆ. ನಾನು 3 ವರ್ಷದಿಂದ ಒಂದು ಸರ್ಕಾರದ ಮುಖಾಂತರ ಒಂದು ಗಂಡು ಕುರಿನ ಹರಿಯಾಣದಿಂದ ರಾಮ್ ಬುಲೆಟ್ ಅನ್ನೋ ಬ್ರೀಡನ್ನು ತರಿಸಿದೆ. ಅದಾದಮೇಲೆ ಒಂದು 10 ಕುರಿಗಳನ್ನ ಹೊರಗಡೆ ಇದೇ ಜಾತಿಯ ಕುರಿಯನ್ನು ತೊಗೊಂಡು ಬಂದೆ. ಈಗ ಸುಮಾರು 30 ಕುರಿ ಆಗಿದೆ. ನನ್ನ ಯೋಜನೆ 100 ಕುರಿ ಮಾಡಬೇಕು ಅಂತೇಳಿ ಇಟ್ಕೊಂಡಿದ್ದೀನಿ. ಮುಖ್ಯವಾಗಿ ಈ ನಮ್ಮ ನಾಟಿ ಕುರಿಗೂ ಈ ರಾಮ್ ಬುಲೆಟ್ ಕುರಿಗೂ ವ್ಯತ್ಯಾಸ ಏನಂದರೆ, ನಮ್ಮ ನಾಟಿ ಕುರಿಲಿ 35-40 ಕೆಜಿ ಅಷ್ಟೇ ಅದ್ರ ಮೇಲೆ ಬರೋದಿಲ್ಲ. ಆದರೆ ರಾಮ್ ಬುಲೆಟ್ ಕುರಿಲಿ ಹೆಣ್ಣು ಕುರಿ 70-80 ಕೆಜಿ ಹತ್ರ ಬರುತ್ತೆ. ಅದೇ ಗಂಡು ಕುರಿ 80-90 ಕೆಜಿ ತೂಕ ಇಳುವರೆ ಬರುತ್ತೆ. ಹಾಗಾಗಿ ಆ ಬ್ರೀಡನ್ನು ಆರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ಟಾಲ್ ಫೀಡಿಂಗ್ ಮಾಡಿದ್ದೀನಿ. ಆ ಸ್ಟಾಲ್ ಫೀಡಿಂಗ್ ಯಾವುದು ಆಳು ಬೇಕಾಗಿಲ್ಲ. ಒಂದು ಆಳು ಬೆಳಗ್ಗೆ ಹೋಗಿ ಹುಲ್ಲು ಕುಯ್ಕೊಂಬಂತಂದು ಮಿಷಿನ್ಗೆ ಹಾಕಿ ಚಾಫ್ ಕಟ್ಟರಲ್ಲಿ ಹಾಕಿ ಪುಡಿ ಮಾಡಿ ಹಾಕ್ಬಿಡ್ತೀವಿ. ಪಕ್ಕದಲ್ಲಿ ನೀರಿಟ್ಟಿರ್ತೀವಿ, ಅದು ಹಾಗೆ ಮೇಯ್ಕೊಂಡು ಆಗಿರುತ್ತೆ. ಅದಕ್ಕೇನು ಕೆಲಸ ಇರೋದಿಲ್ಲ. ಜೊತೆಗೆ ದಿನ ಕಸ ಗುಡಿಸೋ ಅವಶ್ಯಕತೆ ಇರೋದಿಲ್ಲ. ಅದೇ ಹೆಕ್ಕೆಗಳೆಲ್ಲ ಕೆಳಗೆ ಬಿದ್ದೋಗುತ್ತೆ. ಹಾಗಾಗಿ ಅದು ತುಂಬ ನಮಗೆ ಸಹಕಾರಿಯಾಗಿದೆ. ಪ್ರತಿ 3 ತಿಂಗಳಿಗೆ ಒಂದ್ಸಲ ನಾವು ಡಿವಾರ್ಮಿಂಗ್ ಮಾಡಿಸ್ತೀನಿ. ಆಮೇಲೆ ಆ ಸಂದರ್ಭಕ್ಕೆ ತಕ್ಕಂತೆ ಯಾವ ವ್ಯಾಕ್ಸಿನ್ ಮಾಡಬೇಕೋ ಅವರೇ ಬಂದು ಮಾಡ್ತಾರೆ. ಇದು ಯಾವುದೇ ನನಗೆ ಸಮಸ್ಯೆ ಆಗಿಲ್ಲ, ತುಂಬ ಅನುಕೂಲ ಆಗಿದೆ. ಜೊತೆಗೆ ಇದ್ರ ಜೊತೆಯಲ್ಲಿ ಕೂಡ ಕೋಳಿ ಸಾಕಾಣಿಕೆಯನ್ನು ಪ್ರಾರಂಭ ಮಾಡಿದ್ದೀನಿ. ಈಗ 100 ಕೋಳಿ ಇಟ್ಟಿದ್ದೀನಿ ಹೆಬ್ಬಾಳೆನ ತರಿಸಿ. ಅದು ಕೂಡ 6 ತಿಂಗಳಿಗೆ ಒಂದ್ಸಲ ಅದನ್ನು ಮಾರಾಟ ಮಾಡ್ಬೋದು. ರೈತರಿಗೆ ಇದು ಸಹಕಾರಿ, ತುಂಬ ಸಹಕಾರಿಯಾಗಿದೆ. ಕುರಿಗಳ ಜೊತೆಗೆ ಈಗ ಮೇಕೆ ಒಂದು ಪ್ರಾರಂಭ ಮಾಡಿದ್ದೀನಿ, ಜಮುನಾಪರಿ ಅಂತೇಳಿ. ಅದು ಕೂಡ ಅತಿ ಹೆಚ್ಚು ತೂಕ ಬರುತ್ತೆ. ಜೊತೆಗೆ ಹಾಲು ಕೂಡ ಈಗ 70 ರೂಪಾಯಿ ಹಂಗೆ ಮಾರಾಟ ಆಗ್ತಾಯಿದೆ ಅಂತೇಳಿ ಕೇಳ್ಪಟ್ಟಿದ್ದೀನಿ. ಹಾಗಾಗಿ ನಾನು ಇಲ್ಲಿ ಇನ್ನೂ ಹಾಲಿನ ಮಾರಾಟ ಮಾಡ್ತಾ ಇಲ್ಲ, ಈಗ ಪ್ರಾರಂಭ ಮಾಡಿದ್ದೀನಿ ಅದನ್ನು. ಜೊತೆಗೆ ಲೋಕಲಾಗಿ ಒಂದು 4 ಹಸು ನಾಟಿ ಹಸುಗಳು ಇಟ್ಕೊಂಡಿದ್ದೀನಿ. ಕಾರಣ, ಒಂದು ಮನೆಗೆ ಹಾಲು ಬೇಕು, ನಾಟಿ ಹಸು ಹಾಲು. ಎರಡನೇದು ಗೋಬರ್ ಗ್ಯಾಸ್ ಇದೆ ನಮಗೆ, ಹಾಗಾಗಿ ಆ ಗ್ಯಾಸ್ಗೋಸ್ಕರ ನಾನು ಸಗಣಿ ಬೇಕಾಗಿರೋದ್ರಿಂದ ಅದನ್ನು ಸಾಕ್ಕೊಂಡಿದ್ದೀನಿ. ನಾವು ಗೋಬರ್ ಗ್ಯಾಸರಿಂದ ನಾವು LPG ಗ್ಯಾಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ತೊಗೊಳ್ತಾ ಇಲ್ಲ. ಹಾಗೆ ನಮ್ಮ ಮನೆಗೆ ಅದೇ ಮೇಂಟೈನ್ ಆಗ್ತಾಯಿದೆ. ರೇಷ್ಮೆಯನ್ನು ಸುಮಾರು 5 ಎಕರೆ ನಾನು ರೇಷ್ಮೆ ಮಾಡಿದ್ದೀನಿ. ಒಂದು ಬ್ಯಾಚ್ಗೆ 250 ಮೊಟ್ಟೆ ಮರಿ ಥರ ಮಾಡ್ಕೊಂಡಿದ್ದೀನಿ. 2 ಬ್ಯಾಚ್ ಮಾಡ್ತಾಯಿದ್ದೀನಿ. ಪ್ರತಿ 1 ತಿಂಗಳಿಗೆ ಒಂದೊಂದು ಬ್ಯಾಚ್ ಬರ್ತಾಯಿದೆ. ಸುಮಾರು 250 ಮೊಟ್ಟೆ ರೇಷ್ಮೆಗೆ ಸುಮಾರು 260 ಕೆಜಿ 270 ಕೆಜಿ ಗೂಡು ಬೆಳೀತಾ ಇದ್ದೀನಿ. ಆವರೇಜ್ ಇವತ್ತು ಮಾರ್ಕೆಟಲ್ಲಿ 350 ರೂಪಾಯಿ ಕೆಜಿ ಇದೆ. ನನಗೆ 80,000 1,90,000 ಈ ಥರ ಪ್ರತಿ ಬೆಳಗ್ಗೆ ಬರ್ತಾಯಿದೆ. ನನಗೆ ಖರ್ಚಲ್ಲಿ ಆಗ್ತಾ ಇರೋದಲ್ಲ 10-12 ಸಾವಿರ ರೂಪಾಯಿ ಮಾತ್ರ ಅಷ್ಟೇ ಬರ್ತಾ ಇರೋದು, ಖರ್ಚಾಗ್ತಾ ಇರೋದು.
ಯಾಕೆಂದರೆ ನಾನು ಕೂಲಿ ಆಳುಗಳಿಗೆ ತುಂಬ ಕಡಿಮೆ ಇದೆ. ನಾನು ಆದಷ್ಟು ಸಾವಯವ ಕೃಷಿಗೆ ಕಡೆ ಹೋಗ್ತಾ ಇರೋದ್ರಿಂದ, ನಾನು ಫರ್ಟಿಲೈಸರ್ ಏನು ಸಾವಯವ ಮಾಡ್ತಾ ಇರೋದ್ರಿಂದ ರಸಗೊಬ್ಬರಗಳನ್ನ ಕಡಿಮೆ ಮಾಡ್ತಾ ಇದ್ದೀನಿ. ಹಾಗಾಗಿ ನನಗೆ ಖರ್ಚು ಕಡಿಮೆ ಬರ್ತಾ ಇದೆ. ಮೀನಿನ ಹೊಂಡ ಮಾಡಿಸಿದ್ದೀನಿ. ಒಂದಲ್ಲ ಒಂದು ಒಂದಕ್ಕೊಂದು ಸಂಬಂಧ ಇದೆ. ಹಾಗಾಗಿ ರೈತರು ಕೂಡ ಒಂದೇ ಬೆಳೆನ ನಂಬಿಕೊಳ್ಳದೆ, ಒಂದೇ ರೀತಿಯ ವ್ಯವಸಾಯನ ಮಾಡಿದೆ, ಅದಕ್ಕೆ ಸಂಬಂಧಪಟ್ಟಿಗೆ ಎರಡು ಮೂರು ಥರ ಮಾಡಿದೆ, ಒಂದಲ್ಲ ಒಂದೊಳಗೆ ನಮಗೆ ಅನುಕೂಲ ಆಗ್ತದೆ. ರೈತ ಬಾಂಧವರೇ, ದಯವಿಟ್ಟು ಗಮನಿಸಿ, ಅಧಿಕೃತ ಮಾರಾಟಗಾರರಲ್ಲಿ ಬೀಜ ಕೊಳ್ಳುವಾಗ ಅದರ ಲೇಬಲ್ ಮತ್ತು ಮಾರಾಟಗಾರರ ಸಹಿ ಇರುವ ರಶೀತಿಯನ್ನು ಬೆಳೆಯ ಬಿತ್ತನೆ ನಂತರವೂ ತಮ್ಮಲ್ಲೇ ಜೋಪಾನವಾಗಿ ಇಟ್ಟುಕೊಂಡಿರಬೇಕು. ರೈತರು ತಾವೇ ಬೆಳೆದ ಕಳೆದ ಹಂಗಾಮಿನ ಬಿತ್ತನೆ ಬೀಜಗಳನ್ನು ಬಳಸುವುದಾದಲ್ಲಿ ಅವುಗಳ ಮೊಳಕೆ ಸಾಮರ್ಥ್ಯ ಪರೀಕ್ಷಿಸಿ ಬಿತ್ತನೆಗೆ ಉಪಯೋಗಿಸಿ ಮತ್ತು ಅಂತಹ ಬೀಜಗಳನ್ನು ಬಿತ್ತುವ ಮುಂಚಿತವಾಗಿ ಅವುಗಳಿಗೆ ಬೀಜೋಪಚಾರ ಮಾಡುವುದು ಅತ್ಯವಶ್ಯಕ. ರೈತ ಬಾಂಧವರೇ, ಪ್ರತಿದಿನ ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ 5:30 ಕ್ಕೆ ಕೃಷಿ ವಾರ್ತೆ, ಇನ್ನು ಮುಂದೆ ಕೃಷಿ ದರ್ಶನ ಮುಂದುವರಿಯುವುದು.